ಹಲೋ ಆಲ್, ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ಸಿಂಧು. ಸೊ ಇವತ್ತು ನಾವು ಥೈರಾಯ್ಡ್ ಬಗ್ಗೆ ಮಾತಾಡೋಣ. ಸೊ ಥೈರಾಯ್ಡ್ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಥೈರಾಯ್ಡ್ ಅಂದರೆ ಏನು ಆ್ಯಕ್ಚುಲಿ? ಥೈರಾಯ್ಡ್ ಹಾರ್ಮೋನ್ ನಮ್ಮ ಬಾಡಿಯಲ್ಲಿ ಎಲ್ಲಿ ಪ್ರೊಡ್ಯೂಸ್ ಆಗುತ್ತೆ? ಸೊ ಥೈರಾಯ್ಡ್ ಹಾರ್ಮೋನ್ ಡಿಫಿಷಿಯನ್ಸಿ ನಮ್ಮ ಬಾಡಿಯಲ್ಲಿ ಯಾಕೆ ಬರುತ್ತೆ? ಸೊ ಥೈರಾಯ್ಡ್ ಇದ್ದರೆ ನಮ್ಮ ವೆಯ್ಟ್ ಮೇಲೆ, ನಮ್ಮ ಪ್ರೆಗ್ನೆನ್ಸಿ ಮೇಲೆ, ನಮಗೇನಾದ್ರು ಇನ್ಫರ್ಟಿಲಿಟಿ ಥರ ಏನಾದ್ರೂ ಪ್ರಾಬ್ಲಮ್ಸ್ ಇದ್ದರೆ ಅದ್ರ ಮೇಲೆಲ್ಲ ಹೇಗೆ ಅದು ಎಫೆಕ್ಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ಇವತ್ತು ನೋಡೋಣ, ಓಕೆನಾ? ಸೊ ಥೈರಾಯ್ಡ್ ಗ್ಲ್ಯಾಂಡ್ ಅಂತ ಹೇಳಿದ್ರೆ ಅದೇನಿಲ್ಲ, ನಮ್ಮ ಕತ್ತಿದಲ್ವಾ, ನೆಕ್ಕಿದಲ್ವಾ, ಇಲ್ಲಿ ಒಂದು ಬಟರ್ಫ್ಲೈ ಶೇಪಲ್ಲಿ ಒಂದು ಸ್ಮಾಲ್ ಗ್ಲ್ಯಾಂಡ್ ಇರುತ್ತೆ, ಅದ್ರ ಹೆಸರೇ ಥೈರಾಯ್ಡ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಸೊ ಥೈರಾಯ್ಡ್ ಗ್ಲ್ಯಾಂಡಿಗೆ ಸಿಗ್ನಲ್ ಬಂದು ಬ್ರೈನಿಂದ ಬರುತ್ತೆ, ಓಕೆನಾ, ಥೈರಾಯ್ಡ್ ಹಾರ್ಮೋನ್ ಪ್ರೊಡ್ಯೂಸ್ ಮಾಡೋದಕ್ಕೆ. ಸೊ ಥೈರಾಯ್ಡ್ ಹಾರ್ಮೋನ್ ಸ್ಪೆಸಿಫಿಕ್ ಆಗಿ ನಮ್ಮ ಬಾಡಿಯಲ್ಲಿ ಏನು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಅದಕ್ಕೇನು ಜನರಲ್ ಸ್ಪೆಸಿಫಿಕ್ ಏನು ಫಂಕ್ಷನ್ ಇಲ್ಲ. ಸೊ ಓವರಾಲ್ ನಮ್ಮ ಬಾಡಿದು ಸೆಲ್ ರಿಪೇರ್ ಅಂದರೆ ನಮ್ಮ ಬಾಡಿಯಲ್ಲಿ ಸೆಲ್ಸ್ಗೆ ಏನಾದರೂ ಡ್ಯಾಮೇಜ್ ಆದರೆ ಆ ಡ್ಯಾಮೇಜ್ ಸೆಲ್ಸ್ನ ರಿಪೇರ್ ಮಾಡೋದು, ಆಮೇಲೆ ನಮ್ಮ ಮೆನ್ಸ್ಟ್ರಲ್ ಸೈಕಲ್ನ ಸ್ವಲ್ಪ ರೆಗ್ಯುಲೇಟ್ ಮಾಡೋದು, ಆಮೇಲೆ ನಮ್ಮ ಮೆಟಬಾಲಿಸಮ್ ಇದೆಯಲ್ಲ, ನಮ್ಮ ಮೆಟಬಾಲಿಸಮ್ ಇಂಪ್ರೂವ್ ಮಾಡೋದು, ಸೊ ಇದೆಲ್ಲ ಫಂಕ್ಷನ್ನು ಥೈರಾಯ್ಡ್ ಮಾಡುತ್ತೆ, ಓಕೆನಾ? ಸೊ ಥೈರಾಯ್ಡ್ ನಮ್ಮ ಬಾಡಿಯಲ್ಲಿ ಡಿಫಿಷಿಯನ್ಸಿ ಇದ್ದರೆ ನಾವು ಹೇಗೆ ಕಂಡುಹಿಡಿಯೋದು? ಸುಮಾರು ಜನಕ್ಕೆ ಏನೂ ಸಿಂಪ್ಟಮ್ಸೇ ಇರಲ್ಲ, ಜಸ್ಟ್ ಜನರಲ್ ಚೆಕಪ್ ಅಂತ ಹೋಗ್ತಾರೆ, ಪ್ರೆಗ್ನೆನ್ಸಿ ಚೆಕಪ್ ಅಂತ ಹೋಗ್ತಾರೆ, ಆವಾಗ ಥೈರಾಯ್ಡ್ ಹಾರ್ಮೋನ್ ಟೆಸ್ಟ್ ಮಾಡ್ತಾರೆ, ಇಮಿಡಿಯೇಟ್ಲಿ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಇದೆ ನಿಮ್ಮ ಬಾಡಿಯಲ್ಲಿ, ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತ ಹೇಳ್ತಾರೆ. ಆದರೆ ನಮ್ಮ ಜನರಲ್ಲಿ ಏನೂ ಸಿಂಪ್ಟಮ್ಸೇ ಇರಲ್ಲ. ಸೊ ಈ 20-30% ಆಫ್ ಜನರಲ್ಲಿ ಯಾರಿಗೂ ಸಿಂಪ್ಟಮ್ಸ್ ಅದು ಕಾಣಿಸ್ಕೊಳ್ಳೋದೇ ಇಲ್ಲ, ಯಾಕೆಂದರೆ ಬಿಕಾಸ್ ಸ್ಪೆಸಿಫಿಕ್ ಏನೂ ಫಂಕ್ಷನ್ ಇಲ್ಲ ಅಂತ ಹೇಳಿದ್ರೆ, ಇವಾಗ ನಮಗೇನಾದ್ರು ಜ್ವರ ಬಂದರೆ ನಮಗೆ ಫೀವರ್ ಇರುತ್ತೆ, ಸೊ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಆದರೆ ನಮ್ಮ ಆ ಥರ ಸ್ಪೆಸಿಫಿಕ್ ನಮಗೇನು ಸಿಂಪ್ಟಮ್ಸ್ ಗೊತ್ತಾಗಲ್ಲ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಇದ್ದರೆ. ಸೊ ಸುಮಾರು ಜನಕ್ಕೆ ಸ್ವಲ್ಪ ಸಿಂಪ್ಟಮ್ಸ್ ಇರ್ಬೋದು, ನಮಗೆ ಅದು ಥೈರಾಯ್ಡ್ ರಿಲೇಟೆಡಾ ಇಲ್ವಾ ಅಂತ ಗೊತ್ತಿಲ್ಲದೇನೂ ಇರ್ಬೋದು. ಸೊ ಕಾಮನ್ ಆಗಿ ಕಾಣಿಸ್ಕೊಳ್ಳೋ ವಿಷಯಗಳು ಯಾವುದು ಅಂತ ಹೇಳಿದ್ರೆ, ತುಂಬ ಎಲ್ಲ ವಿಷಯಕ್ಕೂ ತುಂಬ ಟಯರ್ಡ್ ಆಗುತ್ತೆ, ತುಂಬ ನಮಗೆಲ್ಲದಕ್ಕೂ ತುಂಬ ಸುಸ್ತು ಆಗಬಾರ್ದಲ್ವಾ ನಾರ್ಮಲ್ ಆಗಿ ಯಾರಿಗೂ? ನಿಮಗೆ ಅನ್ನೆಸೆಸರಿ ಸ್ವಲ್ಪ ಕೆಲಸ ಮಾಡಿದ್ರೇ ಸುಸ್ತಾಗ್ತಾ ಇದೆ, ನಿಮ್ಗೆ ಯಾವಾಗಲೂ ಸ್ವಲ್ಪ ಮೂಡ್ ಲೋ ಆಗಿರುತ್ತೆ, ಯಾವಾಗಲೂ ಡಿಪ್ರೆಸ್ಡ್ ಥರ ನೀವು ಏನೋ ಇರ್ತೀರಾ, ಆ ಥರ ಏನಾದ್ರು ಇದ್ರೆ, ಆಮೇಲೆ ಏನಾದರೂ ನಿಮಗೆ ತುಂಬ ಕೋಲ್ಡ್, ಯಾವಾಗಲೂ ತುಂಬ ಚಳಿ ಚಳಿ ಅಂತ ಅನ್ನಿಸ್ತಾ ಇದ್ರೆ, ಆಮೇಲೆ ತುಂಬ ನಿಮಗೆ ಕಡಿಮೆ ಸ್ವೆಟ್ಟಿಂಗ್, ನಿಮ್ಗೆ ಎಷ್ಟೇ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ನಿಮ್ಮ ಬಾಡಿಯಲ್ಲಿ ಸ್ವೆಟ್ಟೇ ಪ್ರೊಡ್ಯೂಸ್ ಆಗ್ತಾ ಇಲ್ಲ ಅಂತ ನಿಮ್ಗೆ ಅನ್ಸಿದ್ರೆ, ಆಮೇಲೆ ನಿಮ್ಗೆ ಏನಾದ್ರು ಮೆನ್ಸ್ಟ್ರಲ್ ಇರೆಗ್ಯುಲಾರಿಟಿ ಏನಾದ್ರು ಪ್ರಾಬ್ಲಮ್ ಇದ್ರೆ, ಜಾಯಿಂಟ್ಸಲ್ಲಿ ಬೋನ್ಸಲ್ಲಿ ಏನಾದರೂ ಸ್ಟಿಫ್ನೆಸ್ ಇದ್ರೆ, ಹೇರ್ ಲಾಸ್ ಆಗ್ತಾ ಇದ್ರೆ, ಆಮೇಲೆ ಸ್ವಲ್ಪ ಸ್ಕಿನ್ ಎಲ್ಲ ಸ್ವಲ್ಪ ಡ್ರೈ ಡ್ರೈ ಸ್ಕೇಲಿ ಸ್ಕೇಲಿ ಈಚಿ ಈಚಿ ಥರ ಸ್ಕಿನ್ ಇದ್ರೆ, ಸೊ ಇದೆಲ್ಲ ಸುಮಾರು ಅಂದರೆ ಎಲ್ಲರಿಗೂ ಈ ಹೈಪೋಥೈರಾಯ್ಡಿಸಮ್ ಇರೋರಿಗೆ ಎಲ್ಲರಿಗೂ ಈ ಸಿಂಪ್ಟಮ್ಸ್ ಏನು ಕಾಣಿಸ್ಕೊಳ್ಳಲ್ಲ, ಬಟ್ ಸ್ಟಿಲ್ ಸ್ವಲ್ಪ ಜನದಲ್ಲಿ ಇದೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೋಬೋದು, ಓಕೆನಾ? ಸೊ ಇದೆಲ್ಲ ಇಫ್ ಇನ್ ಕೇಸ್ ನಿಮಗಲ್ಲಿ ಯಾರಾದರೂ ಈ ಸಿಂಪ್ಟಮ್ಸ್ ನಿಮಗೆ ಯಾರಿಗಾದರೂ ಇದ್ದರೆ, ಸೊ ನೀವು ಹೋಗಿ ನಿಮ್ಮ ಥೈರಾಯ್ಡ್ ಹಾರ್ಮೋನ್ ಖಂಡಿತ ಚೆಕ್ ಮಾಡಿಸ್ಕೋಬೇಕು. ಸೊ ಅದು ಯಾಕೆ ಯಾಕಿದು ಇಷ್ಟೊಂದು ಇಂಪಾರ್ಟೆಂಟ್, ಥೈರಾಯ್ಡ್ ಹಾರ್ಮೋನ್ ನಮ್ಮ ಬಾಡಿಯಲ್ಲಿ ಇಲ್ಲ ಅಂದರೆ ಏನಾಗುತ್ತೆ? ಅದೇ ನಮ್ಮ ಬಾಡಿಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಅವನ್ನ ಲಾಂಗ್ ಟರ್ಮ್ ಬಂದು ನಮಗೆ ತುಂಬ ಪ್ರಾಬ್ಲಮ್ಸ್ ಬರ್ಬೋದು, ಲೈಕ್ ಏನೋ ಹಾರ್ಟ್ ಡಿಸೀಸಸ್ ಬರ್ಬೋದು ಲೇಟರ್ ಪಾರ್ಟ್ ಆಫ್ ದ ಲೈಫಲ್ಲಿ, ಯಾಕೆಂದರೆ ನಮ್ಮ ಬಾಡಿಯಲ್ಲಿ ಆಗ್ತಿರೋ ಸೆಲ್ ರಿಪೇರ್, ಸೆಲ್ ಡ್ಯಾಮೇಜ್ ಇದೆಲ್ಲ ನಮಗೆ ಕ್ಯೂರ್ ಆಗಬೇಕು ಅಂದರೆ ನಮ್ಮ ಬಾಡಿಗೆ ಥೈರಾಯ್ಡ್ ಹಾರ್ಮೋನ್ ಬೇಕೇ ಬೇಕು. ಎಸ್ಪೆಷಲಿ ಹೆಂಗಸರಲ್ಲಿ ಇದು ತುಂಬ ಇಂಪಾರ್ಟೆಂಟ್, ಯಾಕೆಂತ ಹೇಳಿದ್ರೆ ನಮಗೆ ಏಜ್ ಆಗ್ತಾ ಇರಬೇಕಾದ್ರೆ, ಅಂದರೆ 30 ವರ್ಷದಿಂದ 40 ವರ್ಷ 50 ವರ್ಷ, ಆ್ಯಸ್ ದ ಏಜ್ ಪ್ರೋಗ್ರಾಮ್ ನಮಗೆ ಏಜ್ ಆಗ್ತಾ ಇರೋ ಏನೋ ಹೇಗೆ ಡೆವಲಪ್ ಆಗ್ತಾ ಇರುತ್ತೋ ಹಾಗೆ ನಮಗೆ ವಯಸ್ಸಾಗ್ತಾ ಇರೋಂಗೆ ನಮ್ಮ ಥೈರಾಯ್ಡ್ ಹಾರ್ಮೋನ್ ಪ್ರೊಡ್ಯೂಸ್ ಮಾಡೋದೇ ಕಡಿಮೆ ಮಾಡುತ್ತೆ. ಯಾಕೆ ಇದು ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ಸೊ ಸುಮಾರು ಜನಕ್ಕೆ ಏನು ರೀಸನ್ ಇರಲ್ಲ, ಸ್ವಲ್ಪ ಜನಕ್ಕೆ ಏನಂತ ಹೇಳಿದ್ರೆ ಆಟೋ ಇಮ್ಯೂನ್ ಅಂತ ಹೇಳ್ತಾರೆ, ಅಂತ ಹೇಳಿದ್ರೆ ನಮ್ಮ ಬಾಡಿಯಲ್ಲೇ ಬಂದು ಥೈರಾಯ್ಡ್ ಹಾರ್ಮೋನ್ಗೆ ಅಗೇನ್ಸ್ಟ್ ಆಗಿ ಸೆಲ್ಸ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಸೊ ಆವಾಗ ನಮ್ಮ ಬಾಡಿಯಲ್ಲಿ ಥೈರಾಯ್ಡ್ ಪ್ರೊಡ್ಯೂಸ್ ಆಗ್ತಾ ಇದ್ರು ನಮಗೆ ಅದು ಸಿಗ್ತಾ ಇರಲ್ಲ ಕರೆಕ್ಟಾಗಿ, ಅದೊಂದು ರೀಸನ್ ಇರ್ಬೋದು. ಸುಮಾರು ಜನಕ್ಕೆ ಏನಾದ್ರು ಪ್ರಾಬ್ಲಮ್ ಬಂದು ಸ್ವೆಲ್ಲಿಂಗ್ ಏನಾದ್ರು ಇದ್ದು ಥೈರಾಯ್ಡ್ ಗಂಟಲು ಏನಾದ್ರು ಗೆಡ್ಡೆ ಥರ ಬಂದು ಆವಾಗ ಫುಲ್ ಥೈರಾಯ್ಡ್ ಗ್ಲ್ಯಾಂಡೇ ಫುಲ್ಲು ರಿಮೂವ್ ಮಾಡಿರ್ತಾರೆ. ಸೊ ಅದರ ಫುಲ್ಲು ರಿಮೂವ್ ಮಾಡಿದವ್ರಿಗೆ ಲೈಫ್ ಲಾಂಗ್ ನಾವು ಸಪ್ಲಿಮೆಂಟ್ಸ್ ಕೊಡ್ತಾನೆ ಇರಬೇಕು, ಓಕೆನಾ? ಸೊ ಇದೆಲ್ಲ ರೀಸನ್ಸು, ಇದೆಲ್ಲ ಸಿಂಪ್ಟಮ್ಸು ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ. ಸೊ ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ ಪ್ರೆಗ್ನೆನ್ಸಿನಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಕನ್ಸೆಪ್ಷನಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳಿದ್ರೆ ಹೌದು, ಖಂಡಿತ ಆಗುತ್ತೆ. ನಾವು ಪ್ರೆಗ್ನೆಂಟ್ ಆಗೋಕ್ಕೂ ಮುಂಚೆ ಇಫ್ ಇನ್ ಕೇಸ್ ನೀವು ಮಕ್ಕಳಾಗ್ತಿಲ್ಲ ಅಂತ ಟ್ರೈ ಮಾಡ್ತಾ ಇದ್ರೆ ಅಥವಾ ಏನೋ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ರೆ ನೀವು ಖಂಡಿತ ಥೈರಾಯ್ಡ್ ಹಾರ್ಮೋನ್ ಚೆಕ್ ಮಾಡಿಸ್ಕೊಳ್ಳೇಬೇಕು, ಯಾಕೆಂದರೆ ಥೈರಾಯ್ಡ್ ಹಾರ್ಮೋನ್ ನಮ್ಮ ಬಾಡಿಯಲ್ಲಿ ಡಿಫಿಷಿಯನ್ಸಿ ಇದ್ದರೆ, ಸೊ 100% ನಾವು ಅದನ್ನು ಟ್ರೀಟ್ ಮಾಡಿಕೊಳ್ಳೇಬೇಕು, ಓಕೆನಾ? ಸೊ ಇಫ್ ಇನ್ ಕೇಸ್ ನಮ್ಗೆ ಏನಾದ್ರು ಥೈರಾಯ್ಡ್ ತುಂಬ ಜಾಸ್ತಿ ಇದ್ದು ನಾವೇನಾದ್ರು ಪ್ರೆಗ್ನೆಂಟ್ ಆದಮೇಲೆ ನಮಗೆ ಥೈರಾಯ್ಡ್ ಇದೆ ಅಂತ ಗೊತ್ತಾದರೆ ನಮಗೆ ತುಂಬ ಪ್ರಾಬ್ಲಮ್ಸ್ ಬರ್ಬೋದು. ಲೈಕ್ ಏನೋ ಪ್ರೆಗ್ನೆನ್ಸಿಯಲ್ಲಿ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ನಿಮಗೆ ಅರ್ಲಿ ಮಿಸ್ಕ್ಯಾರೇಜಸ್ ಅಂದರೆ ಅಬಾರ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ, ಆಮೇಲೆ ಲೋ ಬರ್ತ್ ಅಂದರೆ ಬೇಬಿ ವೆಯ್ಟ್ ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ, ಬೇಬಿಗೂ ಹೈಪೋಥೈರಾಯ್ಡಿಸಮ್ ಬರೋ ಚಾನ್ಸಸ್ ಇರುತ್ತೆ, ಆಮೇಲೆ ಲೇಟರ್ ಪಾರ್ಟ್ ಅಂದರೆ ನಮಗೆ 8-9 ತಿಂಗಳು ಆಗಬೇಕಾದ್ರೆ ನಮಗೆ ಅನಿಮಿಯಾ ಆಗ್ಬೋದು, ಆಮೇಲೆ ಏನೋ ತುಂಬ ಹೈ ಬ್ಲಡ್ ಪ್ರೆಷರ್ ಬರ್ಬೋದು. ಸೊ ಇದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಸೇಫರ್ ಸೈಡ್ ನಾವು ಯಾವಾಗಲೂ
ನಿಮಗೆ ಮಕ್ಕಳಾಗೋ ಪ್ಲ್ಯಾನಲ್ಲಿದ್ದರೆ ಮಕ್ಕಳು ಏನೋ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್, ನಿಮ್ಗೆ ಏನಾದ್ರು ಮಕ್ಕಳಾಗ್ತಾ ಇಲ್ಲ ಅಂತ ಪ್ಲ್ಯಾನ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಬೇಸಿಕ್ ಆಗಿ ಥೈರಾಯ್ಡ್ ಹಾರ್ಮೋನ್ ಟೆಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ. ಇಫ್ ಇನ್ ಕೇಸ್ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತ ನೀವು ಅದು ಮಾಡ್ಕೊಳ್ಳೇಬೇಕು. ಓಕೆನಾ? ಸೊ ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ ವೆಯ್ಟ್ ಗೈನ್ ಆಗುತ್ತೆ. ಸೊ ಯಾಕೆ? ಸೊ ಥೈರಾಯ್ಡ್ ಅದೊಂದೇ ಮೇಜರ್ ಪ್ರಾಬ್ಲಮ್ ಎಲ್ಲರೂ ಕೇಳೋದು, ಬೇರೆ ಎಲ್ಲನೂ ಅಷ್ಟೊಂದು ಏನು ಇಂಪಾರ್ಟೆಂಟ್ ಆಗಿ ಯಾರೂ ತಗೊಳ್ಳಲ್ಲ. ಸೊ ಸುಮಾರು ಜನಕ್ಕೆ ಥೈರಾಯ್ಡ್ ಪ್ರಾಬ್ಲಮ್ ಇಂದ ನಮ್ಗೆ ವೆಯ್ಟ್ ಗೇನ್ ಆಗುತ್ತಾ, ಅಥವಾ ವೆಯ್ಟ್ ಗೇನ್ ಇರೋದ್ರಿಂದ ನಮಗೆ ಥೈರಾಯ್ಡ್ ಪ್ರಾಬ್ಲಮ್ ಬರುತ್ತಾ? ಸೊ ಇಟ್ ಕ್ಯಾನ್ ಬಿ ವೈಸ್ ವರ್ಸ್, ಅಂದರೆ ಇದರಿಂದ ಅದು ಬರ್ಬೋದು, ಅದರಿಂದ ಇದೂ ಆಗ್ತಿರ್ಬೋದು. ಸೊ ಎಸ್ಪೆಷಲಿ ನಮಗೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ನಮ್ಮ ಬಾಡಿ ವೆಯ್ಟ್ ನಮಗೆ ಕಡಿಮೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ನಮಗೆ ಹೈಪೋಥೈರಾಯ್ಡಿಸಮ್, ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀವಿ, ನಮಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ನಮ್ಮ ಬಾಡಿ ಮೆಟಬಾಲಿಸಮ್ ರೇಟ್ ಇದೆ ಅಲ್ವಾ? ಇವಾಗ ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ, ಯಾರೊಬ್ಬರು ಪೇಷೆಂಟ್ ಇದ್ದಾರೆ ಅವ್ರಿಗೆ ಥೈರಾಯ್ಡ್ ಅವ್ರಿಗೆ ಬಾಡಿಯಲ್ಲಿ ಕಮ್ಮಿ ಇದೆ, ಅವ್ರು ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದಾರೆ. ಸೊ ನಾವಿಬ್ರು ಒಂದು 100 meters ಓಡಿದ್ರೆ ನಾನು ಎಷ್ಟು ಕ್ಯಾಲರೀಸ್ ಬರ್ನ್ ಮಾಡ್ತೀನೋ ಅದಕ್ಕಿಂತ ಅವರು ಕ್ಯಾಲರಿ ಕಡಿಮೆ ಬರ್ನ್ ಮಾಡ್ತಾರೆ ಅಂತ ಹೇಳಿದ್ರೆ, 100 calories ನಾನು ಬರ್ನ್ ಮಾಡಬೇಕು ಅಂದರೆ ನಾನೊಂದು 1 kilometer ಓಡಿದ್ರೆ ಅವರು 2 kilometer ಓಡಬೇಕಾಗುತ್ತೆ. ಅವರ ಮೆಟಬಾಲಿಸಮ್ ರೇಟ್ ಅಂತ ಹೇಳ್ತೀವಲ್ವಾ, ಅದನ್ನು ಹೈಪೋಥೈರಾಯ್ಡಿಸಮ್ ಕಡಿಮೆ ಮಾಡುತ್ತೆ. ಸೊ ನಾರ್ಮಲ್ ಆಗಿರೋರಿಗಿಂತ ಅವರು ಡಬಲ್ ದ ಎಫರ್ಟ್ ತೊಗೋಬೇಕು ವೆಯ್ಟ್ ರೆಡ್ಯೂಸ್ ಮಾಡಲಿಕ್ಕೆ. ಸೊ ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೆ ಆಗಲ್ವಾ ಅಂತೇನಿಲ್ಲ, ಖಂಡಿತ ಮಾಡ್ಬೋದು. ಆದರೆ ಡೆಫಿನೆಟ್ಟಾಗಿ ಅವರು ಸ್ವಲ್ಪ ಜಾಸ್ತಿ ಎಫರ್ಟ್ ಮಾಡಬೇಕು, ಯಾಕೆಂತ ಹೇಳಿದ್ರೆ ಅವ್ರ ಬಾಡಿಯಲ್ಲಿ ಫ್ಯಾಟ್ ಬರ್ನಿಂಗ್ ಆಗೋ ಪ್ರೋಸೆಸ್ ಸ್ವಲ್ಪ ಕಡಿಮೆ ಇರುತ್ತೆ. ಓಕೆನಾ? ಸೊ ಅವ್ರಿಗೆ ಡಬಲ್ ದ ಟೈಮ್ ಎಫರ್ಟು ಬೇಕು, ಡಬಲ್ ದ ಟೈಮು ಕೂಡ ಬೇಕು. ಸೊ ಬಟ್ ವೆಯ್ಟ್ ರೆಡ್ಯೂಸ್ ಮಾಡಿದ್ರೆ ಹೈಪೋಥೈರಾಯ್ಡಿಸಮ್ ಖಂಡಿತ ನಮಗೆ ಕ್ಯೂರ್ ಆಗೋ ಚಾನ್ಸಸ್ ಅಂತ ಹೇಳಿದ್ರೆ, ಇಫ್ ಇನ್ ಕೇಸ್ ಸ್ವಲ್ಪ ಡಿಫಿಷಿಯನ್ಸ್ ಏನಾದರೂ ಇದ್ದರೆ ಅದು ಖಂಡಿತ ಕ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಅದರಿಂದ ಹೈಪೋಥೈರಾಯ್ಡಿಸಮ್ ಇದ್ದರೆ, ಥೈರಾಯ್ಡ್ ಪ್ರಾಬ್ಲಮ್ಸ್ ಇದ್ದರೆ ನಮಗೆ ವೆಯ್ಟ್ ಗೈನ್ ಆಗೋದು ಈಸಿ, ಆಮೇಲೆ ವೆಯ್ಟ್ ಕಡಿಮೆ ಮಾಡೋದು ತುಂಬ ಕಷ್ಟ. ಹೇಳ್ದಂಗೆ ನಾವು ಡಬಲ್ ದ ಎಫರ್ಟ್ ತೊಗೋಬೇಕಾಗತ್ತೆ. ಓಕೆನಾ? ಸೊ ಅದು ನಮ್ಮ ವೆಯ್ಟ್ ಗೇನ್ ಮತ್ತು ಇದು ಥೈರಾಯ್ಡ್ ಪ್ರಾಬ್ಲಮ್. ನೆಕ್ಸ್ಟ್ ಥಿಂಗ್ ಬಂದು ನಾವು ಥೈರಾಯ್ಡ್ ಇದ್ದರೆ ನಾವು ಏನೇನೆಲ್ಲ ಫುಡ್ಸ್ ಅವಾಯ್ಡ್ ಮಾಡಬೇಕು. ಸೊ ಏನು ಸೈಂಟಿಫಿಕಲಿ ಪ್ರೂಫ್ ಏನಿಲ್ಲ, ಓಕೆ, ಇದೆಲ್ಲ ಫುಡ್ಸ್ ಖಂಡಿತ ನೀವು ಅವಾಯ್ಡ್ ಮಾಡಬೇಕು ಅಂತೇನಿಲ್ಲ. ಸ್ವಲ್ಪ ಫುಡ್ಸ್ ಇದ್ದಾವೆ, ಅದನ್ನೆಲ್ಲ ನೀವು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ತೊಗೋಬೇಕು. ಇವಾಗ ಗೋಬಿ, ಕಾಲಿಫ್ಲವರ್ ಈ ಥರ ಹೂಕೋಸು, ಇದೆ ಮೊಟ್ಟೆಕೋಸು, ಇದೆಲ್ಲ ಇದಲ್ವ, ಈ ಕೋಸ್ ಇರೋ ಪದಾರ್ಥಗಳೆಲ್ಲನೂ ಸ್ವಲ್ಪ ಚೆನ್ನಾಗಿ ನೀವು ಬಾಯ್ಲ್ ಮಾಡಿಬಿಟ್ಟು ಸ್ವಲ್ಪ ಲಿಮಿಟಲ್ಲಿ ತಿನ್ನಬೇಕು. ಜಾಸ್ತಿ ನಿಮ್ಮ ಡಯಟಲ್ಲಿ ಅದನ್ನು ಇನ್ಕ್ಲೂಡ್ ಮಾಡ್ಕೋಬಾರ್ದು. ಆಮೇಲೆ ಸೋಯಾ ಇದೆ ಅಲ್ವಾ, ಸೋಯಾ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಸೋಯಾ ಮಿಲ್ಕ್, ಸೋಯಾ ಬೀನ್ಸ್ ಇದೆಲ್ಲ ನಾವು ಥೈರಾಯ್ಡ್ ಪ್ರಾಬ್ಲಮ್ ಇರೋರು ತೊಗೋಬಾರ್ದು. ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ಬಂದು ಸ್ಟಾರ್ಚಿ ವೆಜಿಟೇಬಲ್ಸ್ ಅಂತ ಹೇಳ್ತೀವಿ, ಅಂದರೆ ಇದು ಪೊಟ್ಯಾಟೋ ಇದೆಲ್ಲ ಇದಲ್ವಾ, ಆಲೂಗಡ್ಡೆ ಇದೆಲ್ಲ ಸ್ವಲ್ಪ ಕಮ್ಮಿ ತೊಗೋಬೇಕು. ಇದೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು ಅಂತೇನಿಲ್ಲ. ಸೊ ಗೋಬಿ, ಏನು ಪೊಟ್ಯಾಟೋ ಎಲ್ಲ, ಆಲೂಗಡ್ಡೆ ಎಲ್ಲರಿಗೂ ತುಂಬ ಇಷ್ಟ ಇರುತ್ತೆ. ಸೊ ಅದನ್ನು ಕಂಪ್ಲೀಟಾಗಿ ಏನು ಅವಾಯ್ಡ್ ಮಾಡಬೇಕು ಅಂತೇನಿಲ್ಲ. ನೀವು ಚೆನ್ನಾಗಿ ಇವಾಗ ನೀವು ಇದು ಗೋಬಿ ಮಂಚೂರಿಯನ್ ಎಲ್ಲ ಮಾಡ್ತೀರಾ, ಅವಾಗ ಸ್ವಲ್ಪ ಅದು ಸರಿಯಾಗಿ ಇನ್ನೂ ಬೆಂದಿರಲ್ಲ ಅಲ್ವಾ, ಕಾಲಿಫ್ಲವರು, ಕ್ಯಾಬೇಜ್ ಇದೆಲ್ಲ. ಸೊ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ನೀವು ತೊಗೊಂಡ್ರೆ ಏನು ತೊಂದರೆ ಇಲ್ಲ. ಓಕೆನಾ? ಸ್ಪೆಸಿಫಿಕಲಿ ಇದೆಲ್ಲ ಫುಡ್ಸ್ ಅವಾಯ್ಡ್ ಮಾಡಲೇಬೇಕು ಅಂತೆಲ್ಲ ಏನಿಲ್ಲ, ಬಟ್ ಇದೆಲ್ಲ ಐಟಮ್ಸ್ ಸ್ವಲ್ಪ ನಾ ಹಿಡಿದಲ್ಲ, ಸೋಯಾ ಬೀನ್ಸ್, ಸೋಯಾ ಮಿಲ್ಕ್, ಮತ್ತು ಕಾಲಿಫ್ಲವರು, ಕ್ಯಾಬೇಜು, ಪೊಟ್ಯಾಟೊ ಇದೆಲ್ಲ, ಆಮೇಲೆ ಕಡಲೆಕಾಳು ಲೈಕ್ ಏನಿರ್ತಾರೆ, ಗ್ರೌಂಡ್ ನಟ್ಸ್ ಇದೆಲ್ಲ ಸ್ವಲ್ಪ ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ಇದೆಲ್ಲ ಫುಡ್ಸು ನೀವು ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಅವಾಯ್ಡ್ ಮಾಡಬೇಕು. ಸೊ ಏನೇನೆಲ್ಲ ಫುಡ್ಸು ನಾವು ತೊಗೊಂಡ್ರೆ ನ್ಯಾಚುರಲಾಗಿ, ಓಕೆ, ನಿಮಗೆ ತುಂಬ ಡಿಫಿಷಿಯನ್ಸ್ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ, ಡೆಫಿನೆಟ್ಟಾಗಿ ನಾವು ನಿಮ್ಮ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಲೇಬೇಕು. ಓಕೆನಾ? ಸೊ ಓಕೆ, ಬಾರ್ಡರ್ ಲೈನಲ್ಲಿ ಇದೆ ಆ ಥರದವರು ಏನೇನೆಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ಗೋ ಫಾರ್ ಶುಗರ್ ಫ್ರೀ ಡಯಟ್ ಅಂತ ಹೇಳಿದ್ರೆ, ಶುಗರ್ ನೀವು ಖಂಡಿತ ತುಂಬ ಕಡಿಮೆ ತೊಗೋಬೇಕು. ಓಕೆನಾ? ಸೊ ಅಯೋಡಿನ್ ಸಪ್ಲಿಮೆಂಟ್, ಅಯೋಡಿನ್ ಇರುತ್ತಲ್ವಾ, ಸೊ ಇವಾಗ ನಮ್ಮ ಉಪ್ಪೆಲ್ಲ ಅಯೋಡೈಸ್ಡ್ ಸಾಲ್ಟ್ ಅಂತ ಹೇಳ್ತಾರೆ. ಸೊ ಅಯೋಡಿನ್ ಬಂದು ನಮ್ಮ ಥೈರಾಯ್ಡ್ ಅಬ್ಸಾರ್ಪ್ಷನ್ ತುಂಬ ಇಂಪಾರ್ಟೆಂಟ್. ಸೊ ಥೈರಾಯ್ಡ್ ಇದು ಇರೋರು ಅಯೋಡೈಸ್ಡ್ ಸಾಲ್ಟೇನೇ ಯೂಸ್ ಮಾಡಬೇಕು. ಮತ್ತು ನೆಕ್ಸ್ಟ್ ಬಂದು ಶುಗರ್ ಫ್ರೀ ಡಯಟ್ ಫಾಲೋ ಮಾಡಬೇಕು. ಮತ್ತು ವೈಟಮಿನ್ ಬಿ ಇದೆ ಅಲ್ವಾ, ವೈಟಮಿನ್ ಬಿ ಇರೋ ಫುಡ್ ಐಟಮ್. ಸೊ ವೈಟಮಿನ್ ಬಿ ಯಾವುದ್ರಲ್ಲೆಲ್ಲ ಜಾಸ್ತಿ ಸಿಗುತ್ತೆ ನಮಗೆ ಅಂತ ಹೇಳಿದ್ರೆ, ನಮ್ಮ ಬೀನ್ಸಲ್ಲಿ, ಮತ್ತು ಇದು ಕಾಬೂಲ್ ಕಡಲೆ, ಚೆನ್ನಾ ಇದರಲ್ಲೆಲ್ಲ ಜಾಸ್ತಿ ಇರುತ್ತೆ. ಮತ್ತು ಬ್ರೆಜಿಲಿಯನ್ ನಟ್ಸ್, ಪೈನ್ ನಟ್ಸ್ ಅಂತೆಲ್ಲ ಹೇಳ್ತಾರೆ. ಸೊ ಅದರಲ್ಲಿ ಸ್ವಲ್ಪ ನಮಗೆ ವೈಟಮಿನ್ ಬಿ ಜಾಸ್ತಿ ಸಿಗುತ್ತೆ. ಮತ್ತು ಇದು ಪ್ರೊಬಯೋಟಿಕ್ಸ್ ಅಂತ ಹೇಳಿದ್ರೆ, ನಮ್ಮ ಮೊಸರು ಇದೆ ಅಲ್ವಾ, ಮೊಸರು ಇಸ್ ಅ ಗುಡ್ ನ್ಯಾಚುರಲ್ ಪ್ರೊಬಯೋಟಿಕ್. ಅಂತ ಪ್ರೊಬಯೋಟಿಕ್ ಅಂದರೆ ಏನಿಲ್ಲ, ಸೊ ಪ್ರೊಬಯೋಟಿಕ್ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಸೇನೆ. ಸೊ ಬ್ಯಾಕ್ಟೀರಿಯಾ ಬಂದು ನಮಗೆ ತುಂಬ ಅವಶ್ಯಕತೆ ಇದೆ ನಮ್ಮ ಬಾಡಿ, ನಮ್ಮ ಎಸ್ಪೆಷಲಿ ನಮ್ಮ ಇದು ಚಿಕ್ಕ ಕರಳು, ದೊಡ್ಡ ಕರಳು ಅಂತ ಹೇಳ್ತಾರಲ್ಲ, ಇದೆಲ್ಲ ಚೆನ್ನಾಗಿ ಫಂಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಅದರೊಳಗಡೆ ನಮಗೆ ಹೆಲ್ದಿ ಬ್ಯಾಕ್ಟೀರಿಯಾ ಬೇಕೇ ಬೇಕು. ಸೊ ಈ ಹೆಲ್ದಿ ಬ್ಯಾಕ್ಟೀರಿಯಾ ಬಂದು ನಮಗೆ ಮಜ್ಜಿಗೆ, ಮೊಸರು ಇದರಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಇಲ್ಲಾಂತ ಹೇಳಿದ್ರೆ ಪ್ರೊಬಯೋಟಿಕ್ ಸಪ್ಲಿಮೆಂಟ್ಸ್ ಕೂಡ ನಮಗೆ ಸಿಗುತ್ತೆ. ಓಕೆನಾ? ನೀವೇನು ಏನು ಬೇರೆ ಏನು ತಗೊಳ್ತಿಲ್ಲ ಅಂತ ಹೇಳಿದ್ರೆ, ಸೊ ನೀವು ಆ ಪ್ರೊಬಯೋಟಿಕ್ ಸಪ್ಲಿಮೆಂಟ್ಸ್ ಕೂಡ ತೊಗೋಬೋದು.
ಓಕೆನಾ? ಸೊ ಇದೆಲ್ಲ ನೀವು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಮತ್ತು ಸೆಸಮಿ ಸೀಡ್ಸು, ಮತ್ತು ಎಳ್ಳು, ಮತ್ತು ಬ್ರೆಜಿಲಿಯನ್ ನಟ್ಸು, ಇವೆಲ್ಲ ಗುಡ್ ಸೋರ್ಸ್ ಫಾರ್ ಹೈಪೋಥೈರಾಯ್ಡಿಸಮ್. ಸೊ ಇವನ್ನೆಲ್ಲ ಒನ್ಸ್ ಇನ್ ಅ ವೈಲ್ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಥೈರಾಯ್ಡ್ ಟ್ಯಾಬ್ಲೆಟ್ ನಾವು ತೊಗೋಬೇಕಾದ್ರೆ ತುಂಬ ವಿಷಯಗಳು ನಾವು ಗಮನ ಇಟ್ಕೋಬೇಕು. ಥೈರಾಯ್ಡ್ ಟ್ಯಾಬ್ಲೆಟ್ ಯಾವಾಗ್ಲೂ ನಾವು ಮಾರ್ನಿಂಗ್ ಅಲ್ಲೇ ತೊಗೋಬೇಕು. ಎಂಟಿ ಸ್ಟಮಕಲ್ಲಿ ನಾವೇನೇ ಬೇರೆ ಸಪ್ಲಿಮೆಂಟ್ಸ್ ಏನೆಲ್ಲ ತೊಗೊಳ್ತಾ ಇರ್ತೀವಿ, ಪ್ರೆಗ್ನೆನ್ಸಿಲಿ ಇರ್ಬೋದು, ಔಟ್ಸೈಡ್ ಪ್ರೆಗ್ನೆನ್ಸಿ ಇರ್ಬೋದು, ನಾವು ಯಾವುದೇ ಟ್ಯಾಬ್ಲೆಟ್ಸ್ ಜೊತೆ ನಾವು ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತೊಗೋಬಾರ್ದು. ಓಕೆನಾ? ಆಲ್ವೇಸ್ ಎಂಟಿ ಸ್ಟಮಕಲ್ಲಿ ಮತ್ತು ಅರ್ಲಿ ಮಾರ್ನಿಂಗ್. ಸೊ ನಾನು ಎಲ್ಲ ಪೇಷಂಟ್ಸ್ಗಳು ಇಮಿಡಿಯೇಟ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿದ ತಕ್ಷಣ ಯು ಶುಡ್ ಟೇಕ್ ಯೋ ಫಸ್ಟ್ ಥಿಂಗ್ ಇನ್ ದ ಮಾರ್ನಿಂಗ್ ನೀವು ತೊಗೊಳ್ಬೇಕಾಗಿರೋದು ಥೈರಾಯ್ಡ್ ಮೆಡಿಸಿನ್ಸ್. ಓಕೆನಾ? ಸೊ ಇದಕ್ಕೆಂತ ಹೇಳಿದ್ರೆ ಬೇರೆ ಯಾವ್ದಾರ ಮೆಡಿಸಿನ್ಸ್ ಜೊತೆ ನಾವು ಈ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡ್ರೆ, ಕಾಫಿ ಟೀ ಜೊತೆ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡ್ರೆ ಇದ್ರದ್ದು ಅಬ್ಸಾರ್ಪ್ಷನ್ ಕಡಿಮೆ ಆಗೋಗುತ್ತೆ ಅಂತ ಹೇಳಿದ್ರೆ ನೀವು ತೊಗೊಳ್ಳೋ ಡೋಸು ನಿಮ್ಮ ಬಾಡಿಗೆ ಸರಿಯಾಗಿ ಹೋಗಿ ಸೇರೋದಿಲ್ಲ. ಓಕೆನಾ? ಯಾವಾಗಲೂ ಎಂಟಿ ಸ್ಟಮಕಲ್ಲೇ ಥೈರಾಯ್ಡ್ ಮೆಡಿಸಿನ್ಸ್ ತೊಗೋಬೇಕು. ಓಕೆನಾ? ಸೊ ಪ್ರೆಗ್ನೆನ್ಸಿಯಲ್ಲೇ, ಓಕೆ, ಪ್ರೆಗ್ನೆನ್ಸಿ ಆ್ಯಂಡ್ ಥೈರಾಯ್ಡ್ ಬಂದು, ಪ್ರೆಗ್ನೆನ್ಸಿಯಲ್ಲಿ ನಮಗೆ ಥೈರಾಯ್ಡ್ ಲೆವೆಲ್ಸ್ ತುಂಬ ಕಡಿಮೆ ಇರಬೇಕು ಅಂತ ನಾವು ಇಟ್ಕೊಳ್ತೀವಿ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ನಮಗೆ 4-5 ಲೆವೆಲ್ಸ್ ಎಲ್ಲ ಇದ್ರೂ ನಾವೇನು ಅದ್ರ ಬಗ್ಗೆ ಜಾಸ್ತಿ ಏನು ಟ್ರೀಟ್ಮೆಂಟ್ ಎಲ್ಲ ತೊಗೋಬೇಕು ಅಂತೇನಿಲ್ಲ. ಆದರೆ ಪ್ರೆಗ್ನೆನ್ಸಿಯಲ್ಲಿ ಬಂದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ನಾವು ಪ್ರೆಗ್ನೆಂಟ್ ಆದ ತಕ್ಷಣ 3-4 ತಿಂಗಳ ಟೈಮಲ್ಲಿ ನಮಗೆ ಥೈರಾಯ್ಡ್ ಲೆವೆಲ್ಸ್ 2.5 ಕಡಿಮೆ ಇರಬೇಕು. ಓಕೆನಾ? ಸೊ ಆ ಲೆವೆಲ್ಸ್ ಅಲ್ಲಿ ನಮ್ಗೆ ಲ್ಯಾಬ್ಸ್ ಎಲ್ಲ ಕೊಡ್ತಾರಲ್ಲ, ಆ ಲೆವೆಲ್ಸ್ ಬಂದು 2.5 ಕಡಿಮೆ ಇರಬೇಕು. ಇಫ್ ಇನ್ ಕೇಸ್ ಅದಕ್ಕೂ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೀವು ಬೇರೆ ಎಕ್ಸ್ಟ್ರಾ ಟೆಸ್ಟ್ ಎಲ್ಲ ಮಾಡಿಸಿ ನೀವು ಮೆಡಿಸಿನ್ಸ್ ಎಲ್ಲ ಏನೋ ಡಾಕ್ಟರ್ ಹೇಳಿ ಪ್ರಿಸ್ಕ್ರಿಪ್ಷನ್ ತೊಗೊಂಡೆ ಮೆಡಿಸಿನ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ಅದು ಪ್ರೆಗ್ನೆನ್ಸಿ, ಯಾಕಂದರೆ ಪ್ರೆಗ್ನೆನ್ಸಿಯಲ್ಲಿ ನಮ್ಗೆ ಒಂದೊಂದು ಟ್ರೈಮಿಸ್ಟರ್ಗೆ ಒಂದು 3 ತಿಂಗಳಲ್ಲಿ ಈ ಲೆವೆಲ್ಸ್ ಇರಬೇಕು, ನೆಕ್ಸ್ಟ್ ತಿಂಗಳಲ್ಲಿ ಈ ಲೆವೆಲ್ಸ್ ಇರಬೇಕು ಅಂತ ಇದೆ. ಸೊ ಇಟ್ಸ್ ಇಂಪಾರ್ಟೆಂಟ್ ನಾವು ಯಾವ್ಯಾವ ತಿಂಗಳಲ್ಲಿ ಅದನ್ನೆಲ್ಲ ತೊಗೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಸೊ ಐ ಗೆಸ್, ಸೊ ಇದೆಲ್ಲ ಥೈರಾಯ್ಡ್ ಬಗ್ಗೆ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದು. ಇನ್ನೇನಾದ್ರು ನನಗೇನು ಪಾಯಿಂಟ್ಸ್ ಮಿಸ್ ಆಗಿಲ್ಲ ಅಂತ ಅನಿಸುತ್ತೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಥೈರಾಯ್ಡ್ ಬಗ್ಗೆ, ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಇದೆ, ಖಂಡಿತ ಕಮೆಂಟ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ನಿಮಗೆ ಚಾನಲ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ತುಂಬ ವೀಡಿಯೋಸ್ ಕೊಡ್ತೀನಿ ಪ್ರೆಗ್ನೆನ್ಸಿ ಮತ್ತು ವುಮೆನ್ ಹೆಲ್ತ್ ರಿಲೇಟೆಡ್ ಆ್ಯಂಡ್ ಎವ್ರಿಥಿಂಗ್. ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಸಿಗೋಣ. ಟಿಲ್ ದೆನ್ ಬಾಯ್.